ಗೈಸ್ SK ವ್ಲಾಗ್ಸ್ ಚಾನಲ್ಗೆ ಸ್ವಾಗತ. ಹೊಸ ವಿಡಿಯೋ ಅಪ್ಲೋಡ್ ಮಾಡ್ತಾ ಇದ್ದೀನಿ. ತಮ್ಮನೇಲಿ ನೋಡಿರ್ಬೋದು. ಸ್ಕ್ಯಾನಿಯಾ ಬಸ್ಸು ನಮ್ಮ ಬೆಂಗಳೂರು ಸೆಕೆಂಡ್ ಡಿಪ್ ಆಪ್ರೇಟ್ ಮಾಡ್ತಿರೋದು ಶ್ರೀಹರಿಕೋಟಾಗೆ. ಸೊ ಬನ್ನಿ ಗೈಸ್, ಡ್ರೈವರ್ನ ಇಂಟರ್ವ್ಯೂ ಮಾಡೋಣ, ರಿವ್ಯೂ ಕೇಳೋಣ ಏನೇನು ಹೇಳ್ತಾರೆ ಅಂತ, ಬಸ್ ಬಗ್ಗೆ ಆಗಲಿ ಅವ್ರ ಡ್ರೈವಿಂಗ್ ಎಕ್ಸ್ಪೀರಿಯನ್ಸ್ ಬಗ್ಗೆ ಆಗಲಿ. ಸೊ ಬನ್ನಿ ಡ್ರೈವರ್ನ ಮೀಟ್ ಮಾಡೋಣ. ಅಣ್ಣ ನಿಮ್ಮ ಹೆಸರು? ಪರಶುರಾಮ್ ಅಂತ. ಯಾವ ಡಿಪ್ಪೋ? ಸೆಕೆಂಡ್ ಡಿಪ್ಪೋ. ಸೊ ನಿಮ್ಮದು ಊರು? ಬಿಜಾಪುರ. ಬಿಜಾಪುರದಲ್ಲಿ ಬಸವನ ಬಾಗೇವಾಡಿ, ಬಸವನ ಜನ್ಮಸ್ಥಳ. ಸೊ ಎಷ್ಟು ವರ್ಷದಿಂದ Ksrtc ಜೊತೆಗಿದ್ದೀರಾ? 14 ವರ್ಷ ಆಯಿತು. ಸೊ ಸ್ಕ್ಯಾನಿಯಾ ಎಷ್ಟು ವರ್ಷದಿಂದ ಓಡಿಸ್ತಿದ್ದೀರಾ? 5-6 ವರ್ಷ ಆಯಿತು. ಸಾರಿಗೆ ಓಡಿಸಿದ್ದೀರಾ? ರಾಜಹಂಸ ಓಡಿಸಿದ್ದೀರಾ? ಪಕ್ಕದಲ್ಲೇ ಇದೆ ರಾಜಹಂಸ, ನೋಡ್ತಿರ್ಬೋದು. ಸೊ ನಿಮಗೆ ರಾಜಹಂಸ ಇಷ್ಟನಾ, ಸ್ಕ್ಯಾನಿಯಾ ಇಷ್ಟನಾ? ಸ್ಕ್ಯಾನಿಯಾ. ಏನಕ್ಕೆ ಡ್ರೈವರ್ಗೆ ಕಂಫರ್ಟಬಲ್ ಇದೆ. ಸೊ ಸ್ಕ್ಯಾನಿಯಾ ಡ್ರೈವರ್ಗೆ ಮಾತ್ರ ಕಂಫರ್ಟಬಲ್ ಅಥವಾ ಪ್ಯಾಸೆಂಜರ್ಸ್ಗೆ ಎಲ್ಲರಿಗೂ ಚೆನ್ನಾಗಿದೆ. ಮಲ್ಟಿ ಆಕ್ಸಲ್ ಬಸ್ಸು. ಸೊ ಲೇಲ್ಯಾಂಡೆಲ್ಲ ಓಡಿಸಿಲ್ಲ, ಲೈಕ್ ಆ ಥರ ಟಾಟಾ ಬಸ್ ಓಡಿಸಿದ್ದೀರ. ಯಾವ್ದು ಇಷ್ಟ ಆಗುತ್ತೆ ಟಾಟಾ ಬಸ್ ಓಡಿಸಿರೋದ್ರಿಂದ? ನೀವು ಅಂಬರಿ ಉತ್ಸವ ಓಡಿಸಿದ್ದೀರಾ? ಯಾವ ರೂಟಲ್ಲಿ ಓಡಿಸಿದ್ದೀರಾ? ಹೈದರಾಬಾದ್ ಓಡಿಸಿದ್ದೀರಾ? ಅದೊಂದೇ ರೂಟು, ಬೆಂಗಳೂರು ಹೈದರಾಬಾದ್. ಸೆಕೆಂಡ್ ಡಿಪೋ ಅಥವಾ ಫೋರ್ತ್ ಡಿಪೋಗೆ ಇದು ಮಾಡಿ? ಬರೀ ಸೆಕೆಂಡ್ ಡಿಪೋ. ಅವ್ರು ಶಿಫ್ಟ್ ಆಗೋಕ್ಕಾಗಲ್ಲ ಫೋರ್ತ್ ಡಿಪೋಗೆಲ್ಲ. ಅದೆರಡಕ್ಕೂ ಏನು ಡಿಫ್ರೆಂಟ್ ಸೆಕೆಂಡ್ ಡಿಪೋ ಮತ್ತು ಫೋರ್ತ್ ಡಿಪೋಗೆ? ಎರಡು ಸೇಮ್, ಶಾಂತಿನಗರ್ಗೆ ಸೇರುತ್ತೆ, ಬಟ್ ಡಿಪೋಸ್ ಬೇರೆ ಬೇರೆ. ಸೊ ನಿಮ್ಗೆ ಹೇಗೆ ಅನ್ಸುತ್ತೆ ಸ್ಕ್ಯಾನಿಯಾ ಓಡಿಸೋದಕ್ಕೆ? ಸೂಪರ್ ಆಗಿದೆ. ಮತ್ತು ರೂಟು ಇಲ್ಲಿಂದ ಬೆಂಗಳೂರು ಟು ಶ್ರೀಹರಿಕೋಟ ಹೋಗುತ್ತೆ. ಹಾಂ, ಮತ್ತೆ ತಿರ್ಗಾ ನೈಟು 8-8:30 ಬಿಡ್ತದೆ. 8:00 ಇಲ್ಲಿಂದ ಹೊರಡೋದು ಎಷ್ಟು ಗಂಟೆ? 10 ಗಂಟೆಗೆ ಹೊರಡೋದು. ಸೊ ರೂಟ್ ಏನು ಇಲ್ಲಿಂದ ಶ್ರೀಹರಿಕೋಟಗೆ? ರೂಟ್ ನಂಬರು 137. 137. ಸೊ ರೂಟ್ ಬಂದು ಯಾವ್ಯಾವ ಸ್ಟಾಪ್ಗಳು ಬರುತ್ತೆ? ಇಲ್ಲಿಂದ ತಿರುಪತಿ, ಕಾಳಹಸ್ತಿ, ನೈಡಿಪೇಟೆ, ಹಾಂ, ಸೂಲೂರುಪೇಟೆ, ಶ್ರೀಹರಿಕೋಟ. ಸೊ ಬ್ರೇಕ್ಫಾಸ್ಟ್ಗೆ ಎಲ್ಲಿ ನಿಲ್ಲಿಸ್ತೀರಾ? ಬ್ರೇಕ್ಫಾಸ್ಟು ಚಿತ್ತೂರು ಬೈಪಾಸು, ನಂದಿನಿ ಹೋಟೆಲ್ ಅಂತ. ಟಿಕೆಟ್ ಎಷ್ಟು ಇಲ್ಲಿಗೆ ಶ್ರೀಹರಿಕೋಟಗೆ? ಎಷ್ಟನ್ನ ಟಿಕೆಟು? 850. ಸೊ ಸೀಟಿಂಗ್ ಕೆಪಾಸಿಟಿ ಎಷ್ಟಿದೆ ಬಸ್ಸಲ್ಲಿ? 46 ಸೀಟ್ ಇದೆ. ಸೊ ಪ್ಯಾಸೆಂಜರ್ಸ್ ಎಲ್ಲ ಫಿಲ್ ಆಗುತ್ತೆ ಬಸ್ ಇದು? ಬಟ್ ವೀಕ್ ಡೇಸಲ್ಲಿ ಸ್ವಲ್ಪ ಆಲ್ಮೋಸ್ಟ್ ಫುಲ್ ಆಗುತ್ತೆ ಅದು ಬಸ್. ಸೊ ಇದು ಫೀಚರ್ಸ್ ಹೇಳ್ಬಿಡ್ತೀರಾ, ಇದು ಏನೇನು? ಇದು ಸ್ವಿಚ್ಗಳು, ಬ್ಯಾಟ್ರಿ ಸ್ವಿಚ್ಚು. ಓ, ವೆಹಿಕಲ್ನ ಹೈಟ್ ಡೌನ್ ಮಾಡ್ಕೋಬೋದು. ಓ, ಅಪ್ಪಲ್ಲಿ. ಹಾಂ, ಮತ್ತು ಇದೆಲ್ಲ ಇಷ್ಟು ಲೈಟ್ಗಳದು ಇದೇನೈತಿ ಲೈಟಿಂಗು. ಎಲ್ಲ ಸಣ್ಣ ಪುಟ್ಟ ಅದು ಇದ್ದಾವೆ. ಇದೇನೈತಿ ಡೋರ್ ಓಪನ್. ಇದೇನೈತಿ ಚಾರ್ಜರ್, ಮಿನಿಟ್ರು, ಮ್ಯೂಸಿಕ್ ಸಿಸ್ಟಮ್ ಇದೆ, ಮತ್ತು ಬೋರ್ಡ್ ಲೈಟ್ ಇದೆ. ಹಾಂ, ರೀಡಿಂಗ್ ಲ್ಯಾಂಪ್ದೆಲ್ಲ ಇದೆ ಅಲ್ವಾ? ಇದೇನೈತಿ ಟ್ಯಾಕ್ಷನ್ ಕಂಟ್ರೋಲರ್ ಸ್ವಿಚ್. ಇದು ಟ್ಯಾಕ್ಷನ್ ಆಗಲ್ಲ. ಅದೇನದು? ಇದು ರಿಟೈರ್ಡರು ಬರುತ್ತೆ. ಗೇರ್ ಕೂಡ ಬರುತ್ತೆ. ಅಲ್ಲಿ ಗೇರ್ ಕೊಟ್ಟಿದ್ದಾರೆ. ಗೇರ್ ಹಿಂಗೆ ಹಾಕಿದರೆ ಮತ್ತು ಅದು ಹ್ಯಾಂಡ್ ಬ್ರೇಕಾ? ಅದು ಇದು ಹ್ಯಾಂಡ್ ಬ್ರೇಕು. ಲೈಟಿಂಗ್ಸ್ ಅದು ಲೈಟಿಂಗ್ಸ್ ಇದು ಮಾಡ್ಕೋದು. ಪಾರ್ಕಿಂಗ್ ಇದೆ, ಹಜಾರ್ಡಸ್ ಲೈಟು. ಸೊ ಇದೇನಿದು? ಇಲ್ಲೇನು ಕೊಟ್ಟು ಸುಮ್ಮನೆ ಮೆಸೇಜ್ ನೋಡ್ಬೇಕು, ಗಾಡಿ ಏನು ಫಾಲ್ಟ್. ಓಕೆ, ಹಾಂ, ಓಕೆ. ನಿಮ್ಮ ಜೊತೆ ಮಾತಾಡಿ ಖುಷಿ ಆಯಿತು. ಇದು ಐ ಶಿಫ್ಟ್ ಅಲ್ವಾ? ಇದು ಐ ಶಿಫ್ಟ್ ಮತ್ತು ಸ್ಕ್ಯಾನಿಯಾದೇನೆ ಐ ಶಿಫ್ಟ್ ಅಲ್ಲ, ಇದು ಆಟೋಮೆಟಿಕ್ ಇದೆ, ಮ್ಯಾನ್ಯಲ್ ಕೂಡ ಇದು. ಓಕೆ, ನಿಮ್ಮ ಜೊತೆ ಮಾತಾಡಿ ಖುಷಿ ಆಯಿತು. ಸೊ ಗೈಸ್, ಇವಾಗ ನಾನು ಡ್ರೈವರ್ ಇಂಟರ್ವ್ಯೂ ಮಾಡಾಯ್ತಲ್ವಾ? ಸ್ಕ್ಯಾನಿಯಾ ಬಸ್ ನೋಡಿ ಗೈಸ್, ಫೀಚರ್ಸ್ ಏನೇನಿದೆ. ಬ್ಯಾಕ್ ರೆಸ್ಟ್ ಇದೆ, ಮತ್ತು ಇಲ್ಲಿ ನಿಮಗೆ AC ವೆಂಟ್ ಇದೆ ನೋಡಿ, AC ವೆಂಟ್ ಇದೆ. ರೀಡಿಂಗ್ ಲ್ಯಾಂಪ್ ಅನಿಸುತ್ತೆ ಇದು. ಮತ್ತು ಇಲ್ಲಿ ಮ್ಯೂಸಿಕ್ ಸಿಸ್ಟಮ್ ಇದೆ. ಇದು ರೀಡಿಂಗ್ ಲ್ಯಾಂಪ್ ಆನ್ ಆಗಿಲ್ಲ. ಮತ್ತು ನಿಮಗೆ ಚಾರ್ಜಿಂಗ್ ಪಾಯಿಂಟ್ ಎಲ್ಲಿ ಕೊಟ್ಟಿದ್ದಾರೆ? ತೋರಿಸ್ತೀನಿ ಚಾರ್ಜಿಂಗ್ ಪಾಯಿಂಟು ನೋಡಿ.
ಚಾರ್ಜಿಂಗ್ ಪಾಯಿಂಟ್ ಇಲ್ಲಿದೆ ನಿಮಗೆ. ಸೆಮಿ ಸ್ಲಿಪ್ಪರ್ ಇರೋದ್ರಿಂದ ಈ ರೀತಿ ಕುಷನ್ ಕೂಡ ಕೊಟ್ಟಿರ್ತಾರೆ. ಲಗೇಜ್ ಓಕೆ, ಸ್ನ್ಯಾಕ್ಸ್ ಇಟ್ಕೊಳ್ಳೋಕ್ಕೆ ಹಾಕಿದೆ ನೋಡಿ ಇಲ್ಲಿ. ಮತ್ತು ಇಲ್ಲಿ ವಾಟರ್ ಬಾಟಲ್ ಹೋಲ್ಡರು. ಮತ್ತು ಸೂಪರ್ ಆಗಿದೆ ಗೈಸ್ ಕೂತ್ಕೊಳ್ಳೋಕ್ಕೆ ಸ್ಕ್ಯಾನಿಯಾ ಬಸ್ಸಲ್ಲಿ. ಬೆಂಗಳೂರು ಸೆಕೆಂಡ್ ಡಿಪೋ ಬಸ್ ಇದು. ಶ್ರೀಕಾಳಹಸ್ತಿಗೆ ಹೋಗ್ತದೆ ಬಸ್ಸು. ಸೊ ಬನ್ನಿ ಇನ್ನೊಂದು ಡ್ರೈವರ್ ಕೂಡ ಇಂಟರ್ವ್ಯೂ ಮಾಡೋಣ. ನಿಮ್ಮ ಹೆಸರು? ಸರ್ ಮಂಜುನಾಥ್ ಅಂಗಡಿ ಅಂತ. ಮಂಜುನಾಥ್ ಅಂತ. ಯಾವ ಊರು? ಸರ್ ನಮ್ಮದು ಹಾವೇರಿ ಡಿಸ್ಟಿಕ್ಕು, ಹಾವೇರಿ, ಹಿರೇಕೆರೂರು ತಾಲೂಕು. ಹಿರೇಕೆರೂರು. ಹೌದು ಸರ್. ಸೊ ಎಷ್ಟು ವರ್ಷದಿಂದ KSRTC ಜೊತೆ ಹೋಗಿದ್ದೀರಾ? ಸರ್ KSRTC ಬಂದು ಅಲ್ಲೇ 13 ವರ್ಷ ಆಯಿತು ಸರ್. 13 ವರ್ಷ ಆಯಿತು. ಸೊ ಸ್ಕ್ಯಾನಿಯಾ ನೀವು ಡ್ರೈವರ್ ಮತ್ತು ಕಂಡಕ್ಟರ್ ಡಿಕಮ್ಸಿ? ಹೌದು ಸರ್, ಎರಡು ಮಾಡ್ತೀವಿ. ಸೊ ಮುಂಚೆ ಯಾವ ಬಸ್ ಓಡಿಸಿದ್ದೀರಾ? ಸರ್ ಫಸ್ಟು ಆರ್ಡಿನರಿ ಬಸ್ ಓಡಿಸ್ತಾ ಇದ್ದೆ. ಸಾರಿಗೆ ಓಡಿಸ್ತಿದ್ದೀರಾ? ಒಂದು 3 ಇಯರ್ಸ್ ಮಾಡಿದೆ. 3 ಇಯರ್ಸ್ ಆದಮೇಲೆ ಡೈರೆಕ್ಟ್ ಓಲ್ವೋಗಿ ಬಂದೆ. ಸಾರಿಗೆ ಓಡಿಸಿದ್ದೀರಾ ಅಲ್ವಾ? ಸೊ ಯಾವ್ದು ಇಷ್ಟ ಆಗುತ್ತೆ ನಿಮಗೆ, ಸಾರಿಗೆ ಓಲ್ವೋ? ನಮಗೆ ಇದು ತುಂಬ ಕಂಫರ್ಟಬಲ್ ಇದೆ. ಯಾಕೆಂದರೆ ಡ್ಯೂಟಿ ಮಾಡಲಿಕ್ಕೂ ಒಂದು ಬೇಜಾರುತ್ತಲ್ಲ, ಪ್ಯಾಸೆಂಜರ್ ಜೊತೆ ನಾವು ಕ್ಲೀನಾಗಿ ಅವ್ರ ಜೊತೆ ಇರಬೇಕಷ್ಟೇ. ರಫ್ ಟಫ್ ಮಾತಾಡೋದಾಗಿ ಅದು ಭಾಳ ಸ್ವಲ್ಪ ಡಿಸಿಪ್ಲಿನ್ ಆಗಿದ್ದರೆ ನಾವು ಇದರಲ್ಲಿ ಇದ್ರೆ ನಾವು ಸ್ವಲ್ಪ ಡಿಸಿಪ್ಲಿನ್ ಆಗಿ ಇರ್ತೀವಿ. ನಮ್ಮ ಒಂಥರ ಶಿಸ್ತು ಬರುತ್ತೆ. ಬಟ್ ಡ್ಯೂಟಿ ಮಾಡೋಕ್ಕೂ ತುಂಬ ಚೆನ್ನಾಗಿದೆ ಸರ್. ಸೊ ಮುಂಚೆಯಿಂದನೂ 2ನೇ ಡಿಪೋ ಜೊತೆಗೆ ಇದ್ದೀರಾ? ಹೌದು ಸರ್. ಸಾರಿಗೆ ಇರಬೇಕಾದ್ರೆ? ಸೊ ಸಾರಿಗೆ ಇರಬೇಕಾದ್ರೆ ನೆಲಮಂಗಲ ಡಿಪೋ ಇದೆ. ನೆಲಮಂಗಲ ಡಿಪೋ, ಅದು ಸೆಂಟ್ರಲ್ ಡಿಪೋ ಹೆಂಗಿದೆ? ಅದು ಸೆಂಟ್ರಲ್ ಡಿಪೋ ಇದೆ ಸರ್. ಸೊ ಡಿಕಮ್ಸಿ ಅಲ್ವಾ? ಸೊ ಸ್ಕ್ಯಾನಿಯಾ ನಿಮ್ಗೆ ಓಡಿಸೋದಕ್ಕೆ ಹೆಂಗೆ ಅನಿಸುತ್ತೆ ಫೀಲ್? ತುಂಬ ತುಂಬ ಗುಡ್ ಅನ್ಸುತ್ತೆ. ಚೆನ್ನಾಗಿದೆ ಓಡಿಸೋದಕ್ಕೆ. ಡ್ರೈವರ್ಗಂತೂ ಸೂಪರ್ ಕಂಫರ್ಟಬಲ್ ಆಗಿದೆ. ಡ್ರೈವಿಂಗ್ ಸೀಟ್ ಆಗಲಿ ಮತ್ತು ಜರ್ನಿ ಆಗಲಿ ಮತ್ತು ಪ್ಯಾಸೆಂಜರ್ ಜರ್ನಿ ಮಾಡ್ಬೇಕಾದ್ರೂ ಅಷ್ಟೇ ಸೀಟ್ ಅವ್ರಿಗೂ ಕಂಫರ್ಟಬಲ್ ಇರುತ್ತೆ, ನಮಗೂ ಕಂಫರ್ಟಬಲ್ ಇರುತ್ತೆ. ನಮ್ಗೆ ಒಂಥರ ಗುಡ್ ಫೀಲ್ಸ್, ಗುಡ್ ಫೀಲ್. ನಂಗೆ ಡ್ಯೂಟಿ ಮಾಡೋದು ಖುಷಿ ಆಗುತ್ತೆ. ಸೊ ನಿಮ್ದು ರೆಗ್ಯುಲರ್ ರೂಟಾ ಅಥವಾ ಬೇರೆ ರೂಟ್ ಯಾವ್ದಾರು ಮಾಡಿ? ರೆಗ್ಯುಲರ್ ರೂಟ್ ಇದೆ ಮಾಡ್ತಾರೆ. ಮುಂಚೆ ಸ್ಪೆಷಲ್ ರೂಟ್ ಅಂತಾದ್ರು? ಸ್ಪೆಷಲ್ ರೂಟ್ ಫಸ್ಟು ಹೈದರಾಬಾದು ಎಲ್ಲ ರೂಟು ಮಾಡಿದ್ವಿ ಆಲ್ಮೋಸ್ಟ್. ಅದು ನಮ್ಮ ಇದರಲ್ಲಿ ಏನು ಮಾಡ್ತಾರೆ, ನಮ್ಮ ಡಿಪಾರ್ಟ್ಮೆಂಟಲ್ಲಿ ಎವ್ರಿ 6 ಮಂತ್ ಒಂದು ಟೈಮು ರೊಟೇಷನ್ ಕೊಡ್ತಾ ಇರ್ತಾರೆ. ಅವಾಗ ನಾವು ಯಾವ ರೂಟ್ ಇಷ್ಟಪಡ್ತಾ ಹೋಗ್ತೀವಿ ಅದನ್ನು ನಾವು ಮಾಡ್ಕೊಬೋದು. ಸ್ಕ್ಯಾನಿಯಾ ಓಡಿಸಿದ್ದೀರಾ ಅಲ್ವಾ? ಡ್ರೀಮ್ ಕ್ಲಾಸು, ಐರಾವತ, ಡ್ರೀಮ್ ಕ್ಲಾಸ್ ಓಡಿಸಿದ್ವಿ, ಐ ಶಿಫ್ಟ್ ಓಡಿಸಿದ್ದೀನಿ. ಐ ಶಿಫ್ಟ್ ಓಡಿಸ್ಬಿಟ್ಟಿದ್ದೀರಾ? ಎಲ್ಲ ಗಾಡಿ ಓಡಿಸಿದ್ವಿ. ಡ್ರೀಮ್ ಕ್ಲಾಸ್ ಓಡಿಸಿದ್ದೀರಾ? ಹೌದು ಸರ್. ಈಗ ಇನ್ನೊಂದು ಪ್ರಶ್ನೆ, ಸ್ಕ್ಯಾನಿಯಾ ಇಷ್ಟನಾ, ಡ್ರೀಮ್ ಕ್ಲಾಸ್ ಇಷ್ಟನಾ, ವೋಲ್ವೋ ಇಷ್ಟನಾ? 3 ಒಳ್ಳೆ ಟಾಪ್ ಬಸ್ ಅದು. ಸೊ ನಿಮ್ಗೆ ಯಾವ್ದು ಇಷ್ಟ ಆಗುತ್ತೆ? ಸರ್ ನಮಗೆ ಆ್ಯಕ್ಚುಲಿ ಇದು ಸ್ಕ್ಯಾನಿಯಾ ಬೆಸ್ಟ್. ಡ್ರೀಮ್ ಕ್ಲಾಸ್ ಬೇಡ? ಡ್ರೀಮ್ ಕ್ಲಾಸ್ ಬೇಕು, ಅದು ಓಡಿಸೋದಕ್ಕೆ ಅಂತ ಏನು ತೊಂದರೆ ಇಲ್ಲ. ಅದು ಕೂಡ ಸೇಮ್ ಫೀಲೇ ಕೊಡುತ್ತೆ. ಬಟ್ ಇದರಲ್ಲಿ ಅದು ನಮಗೂ ಕಂಫರ್ಟಬಲ್ ಜಾಸ್ತಿ ಅಂತ, ಅದಕ್ಕೆ ಒಬ್ಬೊಬ್ಬರು ಡ್ರೈವರ್ಗೂ ಒಂದೊಂಥರ ಎಕ್ಸ್ಪೀರಿಯನ್ಸ್ ಚೆನ್ನಾಗಿರುತ್ತೆ. ಚೆನ್ನಾಗಿದೆ. ಡ್ರೀಮ್ ಕ್ಲಾಸು ಚೆನ್ನಾಗಿದೆ, ಇದು ಚೆನ್ನಾಗಿದೆ ಸರ್. ಸೊ ಐ ಶಿಫ್ಟ್ ಕೂಡ ಓಡಿಸಿದ್ರೆ? ಐ ಶಿಫ್ಟ್ ಕೂಡ ಓಡಿಸಿ. B11R, B9R ಅದು ಓಡಿಸಿದೆ ಸರ್. ಮ್ಯಾನ್ಯುಯಲ್, B9R ಮ್ಯಾನ್ಯುಯಲ್. ಸೊ ಅದ್ರಲ್ಲಿ ಯಾವ್ದು ಬೆಸ್ಟ್ ಅಂತೀರಾ? ಸರ್ B11R ಸರ್. B11R ಬಟ್ ಮ್ಯಾನ್ಯುಯಲ್ ಬೇಡ? ಮ್ಯಾನ್ಯುಯಲ್ ಬೇಡ ಸರ್. ಐ ಶಿಫ್ಟ್ ನಾರ್ಮಲ್ ಆರಾಮ್ಸೆ ಓಡಿಸ್ಬೋದು. ಹೌದು ಸರ್. ಸೊ ಇದು TV ಸಿಸ್ಟಮ್ ಕೂಡ ಇದೆ ಇದಕ್ಕೆ? TV ಸಿಸ್ಟಮು ಕೊಡ್ತಾ ಇದ್ರು. ಈಗ ಕೋವಿಡ್ ಬಂದಾಗಿಂದ ಸ್ವಲ್ಪ, ಆಮೇಲೆ ಇವಾಗ ಏನಾಗಿದೆ ಸರ್, ಎಲ್ಲರ ಹತ್ರ ಮೊಬೈಲ್ ಆನ್ಲೈನಲ್ಲಿ. ಫಸ್ಟ್ ಕೊಡ್ದಾಗ ಏನು ಮಾಡ್ತಾಯಿದ್ರು, ಇಲ್ಲ ಕೆಲವೊಬ್ರು ಸೌಂಡ್ ಜಾಸ್ತಿ ಕೊಡಿ ಅಂತಾರೆ, ಕೆಲವೊಬ್ರು ಪಾಪ ಅಫಿಷಿಯಲ್ಸಲ್ಲಿ ಅವರು ಆನ್ಲೈನಲ್ಲಿ ಲ್ಯಾಪ್ಟಾಪಲ್ಲಿ ವರ್ಕ್ ಮಾಡ್ತಾ ಕೂತ್ಕೊಂಡಿರ್ತಾರೆ. ಅವ್ರಿಗೆ ಡಿಸ್ಟರ್ಬೆನ್ಸ್ ಆಗುತ್ತೆ TV ಆಗ್ತದೆ. ಅವ್ರಿಗೆ ಸೌಂಡ್ ಕಡಿಮೆ ಕೊಡಿ ಅಂತಾರೆ, ಒಬ್ರು ಜಾಸ್ತಿ ಕೊಡಿ ಅಂತಾರೆ. ಇದೆಲ್ಲ ಆಮೇಲೆ ಕೆಲವೊಂದು ಸ್ಟೇಟ್ಗೆ ಹೋದ್ರೆ ಒಂದು ಲ್ಯಾಂಗ್ವೇಜ್ ಚೇಂಜ್ ಮಾಡ್ಬೇಕು ಸರ್. ಹೈದರಾಬಾದ್ ರೂಟ್ ಹೋದರೆ ತೆಲುಗು ಕೇಳ್ತಾರೆ, ತಮಿಳ್ನಾಡು ಹೋದರೆ ತಮಿಳು ಕೇಳ್ತಾರೆ, ಬಾಂಬೆ ರೂಟ್ ಹೋದರೆ ಹಿಂದಿ ಕೇಳ್ತಾರೆ. ಹಾಗಾಗಿ ನಾವು ಯಾವುದೋ ಅವ್ರಿಗೆ ಪ್ಯಾಸೆಂಜರ್ ಒಬ್ಬರು ಅಂತ ಕೇಳ್ತಾರೆ. ಹಾಗಾಗಿ ಏನು ಆನ್ಲೈನ್ ಮೊಬೈಲಿಗೆ ಎಲ್ಲ ಯೂಟ್ಯೂಬಲ್ಲಿ ಎಲ್ಲ ಬಂದೇ ಬರುತ್ತೆ. ಈಗ ಫೀಲ್ ಅವ್ರು ಏರ್ ಬ್ಲೂಟೂತ್ ಹಾಕೊಂಡು ನೋಡ್ಕೊಂಡು ಕೂತ್ಕೊಂಡಿರ್ತಾರೆ, ಯಾರು TV ಅಂತ ಈಗ ಕೇಳಿಲ್ಲ ಸರ್ ಸದ್ಯ. ಓಕೆ ಅಣ್ಣ, ನಿಮ್ಮ ಜೊತೆ ಮಾತಾಡಿ ತುಂಬ ಖುಷಿ ಆಯಿತು. ತುಂಬ ಸಂತೋಷ ಸರ್. ಥ್ಯಾಂಕ್ ಯು. ಓಕೆ ಗೈಸ್, ತುಂಬ ಖುಷಿ ಆಯಿತು ನನಗೂ ಕೂಡ ಮಾತಾಡಿದ್ದಕ್ಕೆ ಡ್ರೈವರ್ ಜೊತೆ. ಸೊ ಬ್ಲಾಗ್ನ ಎಂಡ್ ಮಾಡ್ತಿದ್ದೀನಿ ಗೈಸ್. ನಿಮ್ಗೆಲ್ಲರಿಗೂ ಇಷ್ಟ ಆಗಿದ್ದರೆ ದಯವಿಟ್ಟು ಕೂಡ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಯಾರ್ಯಾರು ನೋಡ್ತಿಲ್ಲ, ನಿಮ್ಮ ಸಪೋರ್ಟ್ ಯಾವಾಗಲೂ ಕೂಡ ಇದೇ ರೀತಿ ಇರಲಿ. ಓಕೆ ಗೈಸ್, ಥ್ಯಾಂಕ್ ಯು ಆಲ್ ಒನ್ಸ್ ಅಗೇನ್. ಆದಷ್ಟು ಬೇಗ ನೆಕ್ಸ್ಟ್ ವ್ಲಾಗಲ್ಲಿ ಸಿಗೋಣ. ಥ್ಯಾಂಕ್ ಯು.